ಏನದು ರಿಯಾಕ್ಷನ್ನು? ಯಾವ ರಿಯಾಕ್ಷನ್ನು? ಈಗ ಗುರಾಯಿಸ್ತಾ ಇದ್ದೀರಲ್ಲ, ಅದು ಯೋಚನೆ ಮಾಡ್ತಾ ಇದ್ದೆ. ಏನು ಯೋಚನೆ ಮಾಡ್ತಾ ಇದ್ದೀರಾ? ನಿನ್ನ ಬಗ್ಗೆ ಯೋಚನೆ ಮಾಡ್ತಾ ಇದ್ದೇನೆ. ಏನಾಗಿದೆ ನಿಮಗೆ? ಫೈಲ್ ಚೆಕ್ ಮಾಡಿ ಅಂತ ಕೊಟ್ರೆ ನನ್ನ ಬಗ್ಗೆ ಯಾಕೆ ಚೆಕ್ ಮಾಡ್ತಾ ಇದ್ದೀರಾ? ಆವಾಗಿಂದ ಒಂದು ಪ್ರಶ್ನೆ ತಲೆಯಲ್ಲಿ ಕುಳಿತಾ ಇದೆ, ಅದಕ್ಕೆ ಸರಿಯಾದ ಕ್ಲಾರಿಟಿ ಸಿಗಲ್ಲ, ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೆ. ಏನದು? ಪ್ರಭಾಕರ್ನ ಮನೆ ಕಳ್ಸೋಕ್ಕೆ ಮನೆಯವರೆಲ್ಲ ಹೇಳ್ತಾ ಇದ್ರು, ಆದ್ರೆ ನೀನ್ ಮಾತ್ರ ಬೇಡ ಅಂತಿದ್ಯ, ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೇನೆ. ಅದ್ರ ಬಗ್ಗೆ ಯೋಚನೆ ಮಾಡೋದು ಏನಿದೆ? ಅದು ಮಾವನ ಬಗ್ಗೆ ಇರೋ ಕೇರಿಂಗ್ ಅಥವಾ ಹೆಂಡತಿ ಮೇಲೆ ಇರೋ ಪ್ರೀತಿನ? ಹೆಂಡತಿ ಮೇಲೆ ಪ್ರೀತಿ ಇದೆ ಅಂತ ನಾನು ನಿಮ್ಗೆ ಹೇಳಿದ್ನ? ಅಲ್ಲ ಕಣಯ್ಯ, ಮಾವ ಊರ್ಗೆ ಹೋದ್ರೆ ಹೆಂಡತಿನ ಜೊತೆ ಹೊರಟೋಗ್ತಾಳಲ್ಲ. ಅಲ್ಲ, ನಿಮ್ ವಯಸ್ಸಾಗಿರೋ ಮೆದ್ಲಿಗೆ ಇಂಥದ್ದೇ ಯೋಚನೆ ಬರೋದಾ? ನಾನೇ ತಾನೇ ಶ್ರಾವಣಿನ ಮನೆ ಬಿಟ್ಟು ಹೋಗು ಅಂತ ಹೇಳಿದ್ದು, ಅದು ನಾನು ನಿಮಗೆ ಹೇಳಿದ್ನಲ್ಲ, ಇಷ್ಟು ಬೇಗ ಮರ್ತೋಗ್ಬಿಟ್ರ? ಏನ್ ಮಾಡೋದಯ್ಯ, ವಯಸ್ಸಾಯ್ತು, ಅರಳು ಮರಳು, ನೀನು ಹೇಳಿದ್ದೆ, ಆದ್ರೆ ನಾನು ಮರ್ತಿಲ್ಲಪ್ಪ. ಹಾ, ಈಗ ಹೆಂಡತಿ ಮನೆ ಬಿಟ್ಟು ಹೋಗ್ಬಿಡ್ತಾಳೆ ಅಂತ ಮಾವನ ಮನೇಲಿ ಇಸ್ಕೊಂಡಿದ್ದೀನಿ ಅಂತ ಹೇಳ್ತಿದ್ದೀರಾ? ಯಾರು ಗೊತ್ತಯ್ಯ, ರಾತ್ರಿ ಜ್ಞಾನೋದಯ ಆಗಿದ್ರು ಆಗಿರ್ಬೋದೇನು. ಕೋಪದಲ್ಲಿ ಹೆಂಡತಿನ ಮನೆ ಬಿಟ್ಟು ಹೋಗು ಅಂತ ಹೇಳಿ ಆಮೇಲೆ ರಾತ್ರಿ ಹೆಂಡತಿ ಇದ್ರೆ ನಿದ್ದೆ ಹೆಂಗ್ ಮಾಡೋದಂತ ಯೋಚನೆ ಮಾಡ್ತಿರ್ಬೋದೇನು ನೀನು? ಏನು, ಅವ್ಳ ಸ್ಲೀಪಿಂಗ್ ಟ್ಯಾಬ್ಲೆಟ್ ನೋಡಿ, ಅವಳು ಇಲ್ಲದೆ ನಂಗೆ ನಿದ್ದೆನೇ ಬರಲ್ಲ ಅಲ್ವಾ? ಏ, ಸುಮ್ಮನೆ ನಿಮ್ಮ ಕೆಲಸ ನೋಡಿ. ನಾನೇನು ಕೆಲಸ ಮಾಡ್ತೀನಪ್ಪ, ಆದ್ರೆ ಶ್ರಾವಣ ಇದ್ದೆ ನಿನ್ ಕೆಲಸ ಇಲ್ಲ, ಏನ್ ಮಾಡ್ತೀಯ? ಯಾವ ಕೆಲಸ ಬಗ್ಗೆ ಮಾತಾಡ್ತಿದ್ರೆ? ಅದೇ ಕಡೆ ಜಗಳ ಮಾಡೋ ಕೆಲಸ. ಅವ್ರಿಲ್ಲ ಅಂದ್ರೆ ಯಾರ ಹತ್ರ ಜಗಳ ಮಾಡ್ತೀಯ ನೀನು? ನನ್ನ ಹತ್ರ ಮಾತ್ರ ಜಗಳ ಮಾಡ್ಬೇಡ ಕಣಯ್ಯ, ನಾನು ಬಡಪಾಯಿ. ಅಂಕಲ್, ಈಗ ಸುಮ್ಮನೆ ಇರ್ತಿರೋ ಇಲ್ಲ ಎದ್ದೋಗ್ತಿರೋ? ಅಲ್ಲ ಕಣಯ್ಯ, ಎಷ್ಟೇ ಜಗಳ ಮಾಡಿದ್ರು ಹೆಂಡತಿ ಮೇಲೆ ಪ್ರೀತಿ ಹೋಗುತ್ತಾ? ಅಂಕಲ್, ಓ ನೋಡಯ್ಯ, ಜನ ಒಂದ್ಸಾರಿ ಪ್ರೀತಿ ಮಾಡಿದ್ರೆ ಬಿಟ್ಟಾಗೂ ಮನಸ್ಸಾಗಲ್ಲ. ಇನ್ನು ನೀನು ಡಬಲ್ ಡಬಲ್ ಎರಡೆರಡು ಸಾರಿ ಪ್ರೀತಿ ಮಾಡಿ ಎರಡೆರಡು ಸತಿ ಮದುವೆ ಮಾಡ್ಕೊಂಡಿದ್ಮೇಲೆ ನೀನು ಹೆಂಗೆ ಬಿಟ್ಟೋಗೋಕ್ ಸಾಧ್ಯ? ಡಬಲ್ ಡಬಲ್ ಲವ್, ಡಬಲ್ ಡಬಲ್ ಮ್ಯಾರೇಜು, ಡಬಲ್ ಡಬಲ್ ಜಗಳಿ, ಯಾರಿಗುಂಡು ಯಾರಿಗಿಲ್ಲಯ್ಯ. ಅಂಕಲ್, ಈಗ ಸುಮ್ಮನೆ ಹೋದ್ರೆ ಸರಿ, ಇಲ್ಲಾಂದ್ರೆ ಏನಾರು ತಗೊಂಡು ತಲೆ ಮೇಲೆ ಹಾಕ್ಬಿಡ್ತೀನಿ. ಓಕೆ ಓಕೆ, ಹೋಗ್ತೀನಿ ಹೋಗ್ತೀನಿ, ಸಮಾಧಾನ ಸಮಾಧಾನ, ನೀನು ಮಾತ್ರ ಚೆನ್ನಾಗಿರು ಚೆನ್ನಾಗಿರು. ಅದೇನು ಅಂಕಲ್, ಎಲ್ಲ ಎರಡೆರಡು ಸಲ ಹೇಳ್ತಾ ಇದ್ದೀರಾ, ಸುಮ್ಮನೆ ಹೋಗಿ. ನೀನು ಮಾತ್ರ ಡಬಲ್ ಡಬಲ್, ನಾನು ನಿಮಗೆ ಹೋಗ್ತೀನಿ ಕಣ.